ರಾತ್ರಿ ಆಯಿತು. ಕೆಂಪು ಹೂವು ಮಲಗಿತು. ಅಷ್ಟರಲ್ಲಿ ಅಲ್ಲಿಗೆ ಯಾರೋ ಬಂದ್ರು. ಮೀಸೆಗಳನ್ನಲ್ಲಾಡಿಸ್ತಾ ಯಾರೋ ಬಂದ್ರು. ಯಾರು ಬಂದ್ರು? ಒಂದು ಹುಳ ಬಂತು. ಹೂವೋ, ಹಣ್ಣೋ, ಎಲೆಯೋ, ಗಿಡವೋ, ಹೂವೋ, ಹಣ್ಣೋ, ಎಲೆಯೋ, ಗಿಡವೋ ಎಲ್ಲವನ್ನೂ ನಾ ತಿನ್ನುವೆನು. ಎಲ್ಲಿ ಹೂವು, ಎಲ್ಲಿ ಹಣ್ಣು, ಹಸಿವು ಅಂತ ಆ ಹುಳ ಹೋಗ್ತಾ ಹೋಗ್ತಾ ಹುಡುಕ್ತಾ ಅಲ್ಲಿ ಕೆಂಪು ಹೂವು ಅಂತ ಕೆಂಪು ಹೂವನ್ನು ನೋಡಿ ಆ ಹುಳ ಬಂತು. ಕೆಂಪು ಹೂವಿನ ಒಳಗೆ ಹೋಯ್ತು. ಒಳಗೆ ಹೋಗಿ ಏನ್ ಮಾಡ್ತು? ಕೆಂಪು ಹೂವಿನ ಗಂಟಲನ್ನು ಗಟ್ಟಿಯಾಗಿ ಕಚ್ಚಿ ಹಿಡಿತು. ಪಾಪ ಕೆಂಪು ಹೂವು ಅಯ್ಯೋ ನೋವು ಅಂತ ಜೋರು ಅಳಲು ಪ್ರಾರಂಭಿಸಿತು. ಹತ್ತು ಸುಸ್ತಾಗಿ ಹಾಗೆ ಮುದೂಡಿ ಮಲಗಿತು. ಬೆಳಗಾಯಿತು. ಹೇಗೋ ಬೆಳಗಾಯಿತು. ಸೂರ್ಯ ಮೂಡಿ ಬಂದ. ಅರರೆ, ಕೆಂಪು ಹೂ ಇನ್ನು ಮಲಗಿಯೇ ಇದೆ, ಅರಳಲೇ ಇಲ್ಲ. ಯಾವಾಗಲೂ ಸೂರ್ಯ ಬರುವಾಗ ಕೆಂಪು ಹೂವು ನಗನಗುತ್ತಾ ಅರಳಿ ಸೂರ್ಯನನ್ನು ಸ್ವಾಗತಿಸ್ತದೆ. ಇವತ್ತು ಕೆಂಪು ಹೂ ಅರಳಲೇ ಇಲ್ಲ, ಮುದೂಡಿಕೊಂಡು ಮಲಗಿದೆ. ಸೂರ್ಯ ಕೇಳಿದ, ಕೆಂಪಿನ ರಾಣಿ, ಬಿಂಕದ ರಾಣಿ, ಕೆಂಪಿನ ರಾಣಿ, ಬಿಂಕದ ರಾಣಿ ಮಲಗಿಹೆ ಏತಕೆ ಇನ್ನು? ಕೆಂಪಿನ ರಾಣಿ, ಬಿಂಕದ ರಾಣಿ ಮಲಗಿಹೆ ಏತಕೆ ಇನ್ನು? ಇಂಪಿನ ಹಕ್ಕಿಯ ರಾಗದ ಪಲಕು ಕೇಳದೆ ನಿನಗಿನ್ನು? ಇಂಪಿನ ಹಕ್ಕಿಯ ರಾಗದ ಫಲಕು ಕೇಳದೆ ನಿನಗಿನ್ನು ಅಂದ ಸೂರ್ಯ. ಕೆಂಪು ಹೂವು ಅಯ್ಯೋ ಅಯ್ಯೋ ಗಂಟಲಲ್ಲಿ ಏನೋ ಸಿಕ್ಕಿದೆ, ಕುಟುಕುತ್ತಿದೆ. ನೋವು ಸೈರಿಸಲಾರೆನು, ಏಳಲಾರೆ ನಾನು, ತಲೆ ಎತ್ತಲಾರೆ ನಾನು, ನೋವು ಅಂತ ಕೆಂಪು ಹೂ ಅಳಲು ಪ್ರಾರಂಭಿಸಿತು. ಪಾಪ ಸೂರ್ಯ ಅದನ್ನು ನೋಡಿದೊಡನೆ ಅಯ್ಯಯ್ಯೋ, ಕೆಂಪು ಹೂ ಅಳ್ತಾ ಇದ್ರೆ, ಕೆಂಪು ಹೂ ಅರಳದೇ ಇದ್ರೆ ಸೊಗಸೇನಿದೆ ಇಲ್ಲಿ? ಕೆಂಪು ಹೂ ಅಳುತ್ತಿರುವಾಗ ನಾನು ಹೇಗೆ ನಗಲಿ? ಇಲ್ಲ, ನನಗೆ ಬೇಸರವಾಗಿದೆ. ಓ ಮೋಡಗಳೇ, ನನ್ನ ಮಡಿಲುಗಳೇ, ಬನ್ನಿ, ನಾನು ನಿಮ್ಮ ಮಡಿಲಿನಲ್ಲಿ ಬೇಸರದಿಂದ ಮಲಗಿ ಬಿಡುತ್ತೇನೆ ಅಂದ ಸೂರ್ಯ. ಆಗ ಎಲ್ಲ ಮೋಡಗಳು ಸೂರ್ಯನ ಹತ್ತಿರ ಬಂದು ಮೆತ್ತಗೆಯ ಹಾಸಿಗೆಯನ್ನು ಹಾಸಿದ್ವು. ಸೂರ್ಯ ಬೇಜಾರಲ್ಲಿ ಆ ಮೋಡಗಳ ಮೇಲೆ ಮಲಗಿ ಬಿಟ್ಟ. ಆಗ ಅಲ್ಲಿಗೆ ಗಾಳಿ ಬಂತು. ಗಾಳಿ ಬೀಸ್ತಾ ಬಂತು. ಗಾಳಿ ನೋಡ್ತು, ಅರರೆ ಮೋಡಗಳೆಲ್ಲ ಎಲ್ಲಿದ್ದಾವೆ? ನನಗೆ ಆಟ ಆಡಲಿಕ್ಕೆ ಮೋಡಗಳು ಬೇಕು. ಮೋಡವೇ ಇಲ್ಲ ಅಂದರೆ ನಾನು ಯಾರ ಜೊತೆ ಆಡಲಿ? ಅಯ್ಯೋ, ಸೂರ್ಯನೇ ಇಲ್ಲ, ಸೂರ್ಯನ ಬೆಳಕಿಲ್ಲ, ಆಟ ಆಡಲಿಕ್ಕೆ ಮೋಡ ಇಲ್ಲ. ನನಗೂ ಬೇಸರವಾಗಿದೆಯಪ್ಪ. ಆಟ ಆಡಲಿಕ್ಕೆ ಮೋಡ ಇದ್ದರೆ ಮಾತ್ರ ನನಗೆ ಖುಷಿ. ನಾನೀಗ ಬೀಸುವುದಿಲ್ಲ ಅಂತ ಗಾಳಿ ಅದು ಕೂಡ ಬೇಸರದಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಡ್ತು.